ನಮಸ್ಕಾರ ವೀಕ್ಷಕರೇ, ಭಾರತೀಯ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ರೆಸಿಪಿ ಮಾಡ್ತಾ ಇರೋದು ತುಂಬಾ ಬೇಕಾಗಿರುವಂಥ ಕಷಾಯ. ಇದು ಎಲ್ಲರೂ ಮಾಡಿ ಕುಡಿಯುವಂಥದ್ದು ಕಷಾಯ. ಬನ್ನಿ ಇದನ್ನು ಮಾಡೋ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಅರ್ಧ ಪಾತ್ರೆನ ನೀರು ತಗೊಂಡಿದ್ದೀನಿ. ಇದರಲ್ಲಿ ಒಂದು 15 ಲವಂಗ ತಗೊಂಡಿದ್ದೀನಿ. 15 ಲವಂಗ ಹಾಕ್ತಾ ಇದ್ದೀನಿ. ಆಮೇಲೆ ಶುಂಠಿ ತುರಿದು ಹಾಕ್ತೀನಿ. ಈಗ ಶುಂಠಿ ಹಾಕ್ತಾ ಇದ್ದೀನಿ. ಕೆಮ್ಮು, ನೆಗಡಿ, ಶೀತ ಆದವ್ರಿಗೆ ಇದನ್ನು ತುಂಬಾ ಒಳ್ಳೆಯದು ತಗೊಂಡ್ರೆ. ಥ್ರೋಟ್ ಇನ್ಫೆಕ್ಷನ್ ಆದವ್ರಿಗೆ. ಆಮೇಲೆ ಒಂದು ಲಿಂಬೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಈ ರೀತಿ ಸಣ್ಣದಾಗಿ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಜೊತೆಗೆ ಕಾಳುಮೆಣಸು ತುಂಬ ಪೌಡ್ರ್ ಮಾಡಿ ಹಾಕಬಾರ್ದು. ಸ್ವಲ್ಪ ಜಜ್ಜಿಬಿಟ್ಟು ಜಜ್ಜಿರೋ ಕಾಳುಮೆಣಸು ಹಾಕ್ಕೋಬೇಕು. ಈಗ 1 ಸ್ಪೂನ್ ಅಷ್ಟು ಅರಿಶಿಣದ ಪುಡಿ ಹಾಕ್ತಾ ಇದ್ದೀನಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಆಗಿದೆ. ಇದನ್ನು ಚೆನ್ನಾಗಿ ನಾವು ಈಗ ಕುದಿಸ್ಕೋಬೇಕು. ಸೊ 25ರಿಂದ ಅರ್ಧ ಗಂಟೆ 30 ನಿಮಿಷವರೆಗೂ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆವರೆಗೂ ಕುದಿಸ್ಕೋಬೇಕು. ಲವಂಗ ಮತ್ತು ಶುಂಠಿ, ಅರಿಶಿನ ಮತ್ತು ಲಿಂಬೆಹಣ್ಣು ಸಿಪ್ಪೆ ಎಲ್ಲನೂ ಕುದಿಸಿ ಎಲ್ಲ ಒಳ್ಳೆ ಘಾಟ್ ಬರುತ್ತೆ. ಸೊ ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಚೆನ್ನಾಗಿ ಕುದಿಸಿ ಅರ್ಧ ಆಗಿದೆ ನೀರು. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸೊ ನಾವು ಈ ರೀತಿ ಕುದಿಸ್ಕೊಂಡು ನಾವು ಯಾವಾಗಲೂ ಮುಚ್ಚೆ ಇಡಬೇಕು. ಎಲ್ಲ ಘಾಟ್ ಒಳಗಡೆನೇ ಇರುತ್ತೆ. ಸೊ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಸೋದಿಸ್ಕೊಂಡೇ ಕುಡಿಬೇಕು. ಈ ರೀತಿ ಕಷಾಯ ಮಾಡಿಕೊಂಡು ನಾವು ಬೆಳಗ್ಗೆ ತಿಂಡಿ ಆದಮೇಲೆ ಮತ್ತು ರಾತ್ರಿ ಊಟ ಆದಮೇಲೆ ಇದನ್ನು ತಗೋಬೇಕು. ತುಂಬಾ ನಮಗೆ ಕಾಫು, ಕೋಲ್ಡು, ನೆಗಡಿ ಏನೇ ಇದ್ರೂ ತುಂಬ ಬೇಗ ವಾಸಿ ಆಗುತ್ತೆ. ಮತ್ತು ಇಲ್ಲ ಅಂದ್ರೂ ನಾವು ಇದನ್ನು ತೊಗೊಳ್ತಾ ಇದ್ದರೆ ನಮಗೆ ಈ ರೀತಿ ಕೋಲ್ಡ್, ಕಾಫು ಏನು ಬರಲ್ಲ. ಇಮ್ಯುನಿಟಿ ಪವರ್ ಕೂಡ ನಮಗೆ ಹೆಚ್ಚಾಗುತ್ತೆ. ಸೊ ನೀವು ಟ್ರೈ ಮಾಡಿ. ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನನ್ನ ರೆಸಿಪಿ ನೋಡಿ ನನ್ನ ಕಡೆ ನಿಮಗೆ ಧನ್ಯವಾದ.